ಒಂದಾನೊಂದು ಕಾಲದಲ್ಲಿ ಒಂದೂರಲ್ಲಿ ಬಂಟಿ ಅನ್ನೋ ರೈತ ತನ್ನ ಹೆಂಡತಿ ಪುಷ್ಪ ಜೊತೆ ವಾಸವಾಗಿರ್ತಿದ್ದ. ಹೊಲದಿಂದ ಬಂದ್ರ ಇವತ್ ನಿಮ್ ಬಟ್ಟೆ ತುಂಬಾನೇ ಗಲೀಜಾ ಕಾಣಿಸ್ತಿದೆ. ಹೌದು, ಇವತ್ತು ಹೊಲದಲ್ಲಿ ತುಂಬಾ ಕೆಲಸ ಆಯ್ತು. ನೀನ್ ಹೋಗಿ ಬೇಗ ಅಡಿಗೆ ಮಾಡು, ನನಗೆ ತುಂಬಾ ನಿದ್ದೆ ಬರ್ತಿದೆ. ರಾತ್ರಿ ಬಂಟಿ ಮತ್ತೆ ಪುಷ್ಪ ಮಲಗಿರ್ಬೇಕಾದ್ರೆ ಇದ್ದಕ್ಕಿದ್ದಾಗೆ ಯಾರೋ ಅವ್ರ ಬಾಗಿಲನ್ನ ತಟ್ಟದಾಗೆ ಶಬ್ದ ಕೇಳಿಸ್ತು. ಹೊರಗೆ ಯಾರೋ ಹಾಡ್ ಹೇಳ್ತಾ ಇದ್ರು. ಈಗ ಬದುಕಿರೋವಾಗ ಬದುಕೋಗ್ಬೇಡಿ, ಕುಡಿಯೋದಕ್ಕೆ ಸ್ವಲ್ಪ ಎಣ್ಣೆ ಕೊಡಿ, ಎಣ್ಣೆ ಕೊಡಿ, ಎಣ್ಣೆ ಕೊಡಿ, ಬಾಗಿಲು ತೆಗೆ ಎಣ್ಣೆ ಕೊಡಿ. ಪುಷ್ಪ, ನೀನ್ ಇವತ್ತು ಬಾಗಿಲನ್ನ ಮುಚ್ಚೋದನ್ನ ಮರ್ತಿದ್ಯಾ? ಬಹುಶಃ ಇವತ್ತು ಊರಲ್ಲಿ ಆ ದೇವದಾಸ್ ದೆವ್ವ ಬಂದಿದೆ. ಬೇಗ ಹೋಗಿ ಬಾಗಿಲನ್ನ ಮುಚ್ಕೊಂಡ್ ಬಾ. ಪುಷ್ಪ ಎದ್ದು ಬಾಗಿಲು ತೆಗ್ದಿದ್ಯಾ ಅಂತ ನೋಡ್ತಾಳೆ. ಆದ್ರೆ ಬಾಗ್ಲು ಮುಂಚೆನೆ ಬಂದಾಗಿತ್ತು. ಪುಷ್ಪ ಬಾಗ್ಲಿಗೆ ಕಿವಿ ಇಟ್ಟು ಕೇಳಿಸ್ಕೋತಾಳೆ. ಪಕ್ಕದ ಮನೆಯಿಂದ ಭೂತದ ಭಯಂಕರ ಧ್ವನಿ ಕೇಳಿಸೋಕೆ ಶುರುವಾಗುತ್ತೆ. ಪಕ್ಕದ ಮನೆಯವರು ಹಾಗೆ ಬಾಗ್ಲನ್ನ ತೆಗ್ದಿಟ್ಟಿದ್ರು ಅನ್ಸುತ್ತೆ. ಭೂತ ಅವ್ರ ಮನೆ ಒಳಗೆ ಹೋಗಿದೆ. ನನಗಂತೂ ಅರ್ಥ ಆಗ್ತಿಲ್ಲ, ನಮ್ಗೆ ಈ ಭೂತದ ತೊಂದರೆಯಿಂದ ಯಾವಾಗ ಮುಕ್ತಿ ಸಿಗುತ್ತೆ ಅಂತ. ಊರಿನ ಮುಖ್ಯಸ್ಥರು ಏನು ಮಾಡ್ತಾನೆ ಇಲ್ಲ. ಇದ್ದಕ್ಕಿದ್ದಾಗೆ ಆ ಭೂತ ಬಂಟಿ ಮನೆ ಬಾಗ್ಲನ್ನ ತಟ್ಟೋದಕ್ಕೆ ಶುರು ಮಾಡುತ್ತೆ. ಬಾಗಲ್ ತೆಗಿರಿ, ಕುಡಿಯೋದು ಕೊಡಿ, ನೋಡಿ ನಿಮ್ ಪಕ್ಕದ ಮನೆಯವರು ನಂಗೆ ಕುಡಿಯೋದು ಕೊಡ್ಲಿಲ್ಲ, ಹಾಗೆ ನಾನ್ ಹೇಳಿದ್ರು ಕುಣಿಯಲಿಲ್ಲ, ಅದಕ್ಕೆ ನಾನು ಅವ್ರ ಕತ್ತನ್ನ ಕತ್ತರಿಸ್ಬಿಟ್ಟೆ. ಈಗ ಬೇಗ ಬಾಗಲ್ ತೆಗಿರಿ, ನಂಗೆ ಕುಡಿಯೋ ಕೊಡಿ. ಪುಷ್ಪ, ಈಗೇನ್ ಮಾಡೋದು? ಈ ದೆವ್ವ ಅಂತೂ ನಮ್ಮನೆಗೆ ಬಂದಿದೆ. ನೀವ್ ಹೆದರ್ಬೇಡಿ, ಎಮರ್ಜೆನ್ಸಿಗೆ ಇರ್ಲಿ ಅಂತ ಒಂದ್ ಬಾಟಲ್ನ ನಾನು ತಂದಿಟ್ಟಿದ್ದೀನಿ. ಪುಷ್ಪ ಬಾಗ್ಲಿನ ಕೆಳಗೆ ಒಂದು ಬಾಟಲ್ನ ತಳ್ಳಿ ಬಿಡ್ತಾಳೆ. ಆಗ ಭೂತ ಆ ಬಾಟಲ್ನ ತಗೊಂಡು ಹೋಗ್ತಾಳೆ. ಬೆಳಗ್ಗೆ ಬಂಟಿಯ ಪಕ್ಕದ ಮನೆಯಲ್ಲಿ ತುಂಬಾನೇ ಶೋಕ ತುಂಬಿತ್ತು. ಭೂತ ನನ್ ಮಗ ಮತ್ತೆ ಸೊಸೆನ ಕೊಂದಿದೆ, ನನಗೆ ಯಾರಿಗ್ ನ್ಯಾಯ ಕೊಡ್ತಾರೆ? ಆ ಕುಡುಕಿ ಭೂತ ಅಂತು ನನ್ ಮಗ ಸೊಸೆನ ತಿಂದ್ಕೊಂಡ್ಬಿಟ್ಲು. ಬಂಟಿ ಮತ್ತೆ ಆ ಊರಿನ ಕೆಲವರು ಸರ್ಪಂಚ್ರ ಹತ್ರ ಹೋಗ್ತಾರೆ. ಸರ್ಪಂಚ್ರೆ, ನೀವ್ ಯಾಕೆ ಕ್ರಮ ತಗೊಂತಿಲ್ಲ? ಹೀಗೆ ಎಷ್ಟ್ ದಿನ ಆ ದೇವದಾಸ್ ದೇವದಿಂದ ನಾವು ತೊಂದ್ರೆ ಅನುಭವಿಸೋದು? ಊರಿನ ಜನ ಎಲ್ಲ ತಮ್ ತಮ್ ಮನೆಯಲ್ಲಿ ಹೆಂಡದ ಬಾಟ್ಲನ್ನ ಇಡ್ಕೋಬೇಕಾಗಿದೆ. ನಮ್ ಮನೆಗಳಲ್ಲಿ ಊಟಕ್ಕೆ ಗತಿ ಇಲ್ಲ, ಇನ್ನ ಹೆಂಡನ ಏಕ್ ತಗೊಳ್ಳೋದು? ಚಿಂತೆ ಮಾಡ್ಬೇಡ, ಇವತ್ತು ರಾತ್ರಿ ಆ ದೆವ್ವನ ಸಾಯಿಸ್ಬಿಡ್ತೀನಿ. ನೀವೆಲ್ಲರೂ ಸರಿಯಾಗಿ 12 ಗಂಟೆಗೆ ನಿಮ್ಮ ಬೆಂಕಿ ಪಂಜವನ್ನು ಹಿಡ್ಕೊಂಡು ಊರಿನ ಕಟ್ಟೆ ಹತ್ರ ಸೇರ್ಬೇಕು. ಅವತ್ ರಾತ್ರಿ ಊರಿನ ಗಂಡಸರು ಮಲಗೋದಿಲ್ಲ, ಮಧ್ಯರಾತ್ರಿ ಬೆಂಕಿ ಪಂಜನ್ನ ಹಿಡ್ಕೊಂಡು ಒಟ್ಟಿಗೆ ಸೇರ್ತಾರೆ. ಜೈ ಹನುಮಾನ ಜ್ಞಾನ ಗುಣ ಸಾಗರ, ಜೈ ಹನುಮಾನ ಜ್ಞಾನ ಗುಣ ಸಾಗರ, ನನ್ನ ಕಾಪಾಡಪ್ಪ. ಇನ್ನ ಭೂತನೇ ಬಂದಿಲ್ಲ, ಆದ್ರೆ ನಿನ್ ಕಚ್ಚೆ ಈಗ್ಲೇ ಒದ್ದೆ ಆಗ್ತಾ ಹೋಗ್ತಿದೆ. ಊರಿನ ಜನ ಎಲ್ಲ ತುಂಬಾ ಭಯದಲ್ಲೇ ಮುಂದೆ ಸಾಗ್ತಾರೆ. ಅರೆ, ಇದು ದೆವ್ವ ಅಲ್ಲ, ಈ ಊರಲ್ಲಿರೋ ಕುಡ್ಕ ಬೋಲ. ಆಗ ದೂರದಲ್ಲಿ ಯಾವುದೋ ಒಬ್ಬ ಹೆಂಗಸು ಕೂಗೋ ಧ್ವನಿ ಕೇಳಿಸುತ್ತೆ. ಕಾಪಾಡಿ, ಕಾಪಾಡಿ! ಊರವರೆಲ್ಲ ಯಾವ ದಿಕ್ಕಿಂದ ಧ್ವನಿ ಬಂತು ಆ ದಿಕ್ಕಿಗೆ ಓಡ್ತಾರೆ. ಭೂತ ಇಬ್ರು ಹೆಂಗಸರಿನ ಕತ್ತನ್ನ ಹಿಡ್ಕೊಂಡಿದ್ಲು. ನನ್ನ ಮುಂದೆ ಕುಣಿರಿ. ನಮಗೆ ಕುಣಿಯಕ್ ಬರೋದಿಲ್ಲ, ಅನ್ನಪ್ಪನ್ ಬಿಟ್ಬಿಡು, ಬಿಟ್ಬಿಡು, ಕುಣ ತೋರ್ಸು, ಇಲ್ಲ ಅಂತಂದ್ರೆ ಕತ್ ಹೆಸಕ್ ಬಿಡ್ತೇನೆ. ನಾವೆಲ್ಲ ಈಗ ಏನ್ ಮಾಡ್ಬೇಕು? ನಾವ್ ಮನೆಗೆ ಬೆಂಕಿ ಇಡ್ಬೇಕೇನು? ಇಲ್ಲ, ಮನೆ ಒಳಗೆ ಇಬ್ರು ಹೆಂಗಸರಿದ್ದಾರೆ, ನಾವೇನಾದ್ರೂ ಮನೆಗೆ ಬೆಂಕಿ ಇಟ್ರೆ ಆ ಹೆಂಗಸರು ಸತ್ತೋಗ್ತಾರೆ. ನಾವೇನ್ ಮಾಡೋಣ ಅಂದ್ರೆ ಮೊದ್ಲು ಆ ದೆವ್ವನ ಹೆದರ್ಸೋಣ. ಕೇಳು ಭೂತ, ನೀನ್ ಇಲ್ಲಿಂದ ಹೋಗಿಲ್ಲ ಅಂದ್ರೆ ನಾವ್ ಮನೆಗೆ ಬೆಂಕಿ ಇಟ್ಬಿಡ್ತೀವಿ, ಆಗ ನೀನು ಸುಟ್ಟು ಭಸ್ಮ ಆಗ್ಬಿಡ್ತೀಯ. ಹತ್ಸಿ ಬೆಂಕಿನ, ನನ್ ಜೀವನದಲ್ಲಿ 40 ವರ್ಷದ ಹಿಂದೆನೆ ಬೆಂಕಿ ಹತ್ಕೊಂಡಿದೆ. ಹಾಗೆ ಹೇಳಿ ಆ ಭೂತ ಆ ಇಬ್ರು ಹೆಂಗಸರನ್ನ ಬಿಟ್ಟು ಮಾಯ ಆಗ್ತಾಳೆ. ಅಣ್ಣವ್ರೆ, 40 ವರ್ಷಗಳ ಹಿಂದೆ ಇಲ್ಲೇನೋ ಘಟನೆ ನಡೆದಿದೆ, ನಾವು ಆ ಘಟನೆ ಏನು ಅಂತ ಕಂಡಿಡಿಬೇಕು, ಅವಾಗ ಆ ಭೂತದ ಬಗ್ಗೆ ನಮಗೆ ಗೊತ್ತಾಗುತ್ತೆ. ನಮ್ಮ ಊರಲ್ಲಿ ಅಷ್ಟೊಂದು ಹಿರಿಯರು ಯಾರೂ ಇಲ್ಲ, 40 ವರ್ಷಗಳ ಹಿಂದೆ ನಡೆದ ಘಟನೆ ಬಗ್ಗೆ ನಮಗೆ ತಿಳಿಸಿ ಹೇಳೋದಕ್ಕೆ. ಅಣ್ಣವ್ರೇ, ನಮ್ಮ ಪಕ್ಕದ ಊರಲ್ಲಿ 100 ವರ್ಷಕ್ಕಿಂತ ಜಾಸ್ತಿ ಆಗಿರೋ ಒಂದು ವ್ಯಕ್ತಿ ಇದ್ದಾನೆ, ಬಹುಶಃ ಅವ್ರು ಗೊತ್ತಿರ್ಬೋದಲ್ವಾ? ಬಂಟಿ ಮತ್ತೆ ಸರ್ಪಂಚರು ಆ ವಯಸ್ಸಾದ ವ್ಯಕ್ತಿನ ಭೇಟಿ ಮಾಡಕ್ ಹೋಗ್ತಾರೆ.
ಅವರು ಆ ವಯಸ್ಸಾದ ವ್ಯಕ್ತಿಗೆ ಆ ಭಗ್ನ ಪ್ರೇಮಿ ಭೂತದ ಕಥೆಯನ್ನ ಹೇಳ್ತಾರೆ. ದೇವದಾಸ್ ದೇವನ, ನನಗೆ ನೆನಪು ಬಂತು, 40 ವರ್ಷಗಳ ಹಿಂದಿನ ಕತೆ ಇದು. ಊರಲ್ಲಿ ಶ್ಯಾಮದಾಸ್ ಅನ್ನೋ ಒಬ್ಬ ಶ್ರೀಮಂತನಾದ ಜಮೀನ್ದಾರ ವಾಸವಾಗಿದ್ದ. ಅವನ ಮಗಳು ಒಬ್ಬ ಕೀಳ್ ಜಾತಿಯ ಹುಡುಗನನ್ನು ಪ್ರೀತಿ ಮಾಡ್ತಿದ್ಲು. ಈ ವಿಷಯ ಜಮೀನ್ದಾರಿಗೆ ಗೊತ್ತಾಗಿದ ತಕ್ಷಣ ಜಮೀನ್ದಾರು ಆ ಹುಡುಗನನ್ನ ಸಾಯಿಸ್ಬಿಟ್ರು. ಯಾಕಂದ್ರೆ ಅವರ ಹುಡುಗಿ ಒಬ್ಬ ಕೀಳ್ ಜಾತಿಯ ಹುಡುಗನನ್ನ ಮದುವೆ ಆದ್ರೆ ಅವರ ಮರ್ಯಾದೆ ಹಾಳಾಗುತ್ತೆ ಅನ್ನೋದಕ್ಕೆ. ಆ ಹುಡುಗ ಸತ್ತ ಮೇಲೆ ಆ ಹುಡುಗಿ ದೊಡ್ಡ ಕುಡುಕಿ ಆಗ್ಬಿಟ್ಲು. ಬೀದಿ ಬೀದಿ ಕುಡಿತಾ ಹಲಿತಿದ್ಲು, ಆಮೇಲೆ ಕಾಣೆ ಆಗ್ಬಿಟ್ಲು. ಯಾರಿಗೂ ಗೊತ್ತಿಲ್ಲ ಅವಳು ಎಲ್ಲೋದ್ಲು ಅಂತ. ಜಮೀನ್ದಾರರು ಊರನ್ನು ಬಿಟ್ಟೋದ್ರು. ನನಗನ್ನಿಸ್ತಿದೆ ಆ ಹುಡುಗಿಯ ಆತ್ಮನೇ ಭೂತ ಆಗಿ ನಿಮ್ಗೆಲ್ಲ ಹೀಗೆ ತೊಂದರೆ ಕೊಡ್ತಿದೆ ಅಂತ. ಆ ಪ್ರೇತನೇ ಪ್ರೀತಿಯ ಭೂತ. ಅದ್ರ ಜೊತೆ ಪ್ರೀತಿಯಿಂದ ಮಾತಾಡಿ. ತಾತ, ಇವತ್ ರಾತ್ರಿನೇ ನಾನು ಆ ದೆವ್ವದ ಜೊತೆ ಒಬ್ಬನೇ ಮಾತಾಡ್ತೀನಿ. ನನಗೇನೋ ಭಯ ಆಗ್ತಿದೆ, ಆದ್ರೆ ನಾನು ಈ ಕೆಲಸನ ಮಾಡೇ ಮಾಡ್ತೀನಿ. ಬಂಟಿ ಅವತ್ ರಾತ್ರಿ ಆಲದ ಕಟ್ಟೆ ಹತ್ರ ಬಂದು ಕೂರ್ತಾನೆ. ಆಗ ಭೂತ ಅವನ ಹತ್ರ ಬರ್ತಾಳೆ. ನಾನ್ ನಿನ್ನ ನೋಡಿ ಹೆದರ್ಕೊಳ್ಳಲ್ಲ, ನನ್ಗೆ ನಿನ್ ವಿಷಯ ಎಲ್ಲ ಗೊತ್ತಾಗಿದೆ. ನಿನ್ನ ಜೀವನದಲ್ಲಿ ನಡೆದ ಘಟನೆಗೆ ನಾನು ದುಃಖ ಪಡ್ತೀನಿ. ಆ ವಿಷಯಕ್ಕೆ ಈ ಊರಿನ ಜನಕ್ಕೆ ತೊಂದರೆ ಕೊಡ್ಬೇಡ. ಈ ಊರಿನ ಹುಡುಗ ಹುಡುಗಿ ಯಾರ ಜೊತೆ ಆದ್ರೂ ಪ್ರೀತಿ ಮಾಡಿದ್ರೆ ನಾವು ಅವ್ರಿಗೆ ಮದುವೆ ಮಾಡಿಸ್ತೀವಿ. ನಾವಂತೂ ನಮ್ಮ ಊರಲ್ಲಿ ಜಾತಿ ಭೇದ ಭಾವ ಮಾಡೋದಿಲ್ಲ. ಯಾರಾದ್ರೂ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರೆ ನಾವು ಅವ್ರ ಜಾತಿ ಭೇದನ ನೋಡದೆ ಅವ್ರಿಗೆ ಮದುವೆ ಮಾಡಿಸ್ತೀವಿ. ಬಹುಶಃ 40 ವರ್ಷದ ಹಿಂದೆನೂ ಇದೇ ಭಾವನೆಗಳು ಇರ್ಬೇಕಾಗಿತ್ತು. ಆಗ ನಾನು ಹೀಗೆ ಭೂತಾಗಿ ತಿರುಗೋ ಅವಶ್ಯಕತೆ ಇರ್ತಿರ್ಲಿಲ್ಲ. ನೀನೊಬ್ಬ ಒಳ್ಳೆ ವ್ಯಕ್ತಿ ಅಂತ ಅನ್ನಿಸ್ತಿದ್ಯಾ, ನಿನ್ ಮೇಲೆ ಭರವಸೆ ಇಟ್ಟು ನಾನು ಈ ಊರನ್ನ ಬಿಟ್ಟು ಹೋಗ್ತೀನಿ. ನೆನ್ಪಿಟ್ಕೋ, ನನಗೆ ಯಾವ ಗತಿ ಬಂದಿತ್ತು ಹಾಗೆ ಬೇರೆ ಯಾರಿಗೂ ಬರಬಾರ್ದು. ಹಾಗೆ ಹೇಳಿ ಭೂತ ಆ ಊರಿಂದ ಶಾಶ್ವತವಾಗಿ ಮಾಯ ಆಗ್ತಾಳೆ. ಅರ್ಪಿತ್ ಮತ್ತೆ ದೇವ್ ದಿಲ್ಲಿನಲ್ಲಿ ಕೆಲಸ ಮಾಡ್ತಿದ್ರು. ಅವ್ರಿಗೆ ಸಂಬಳ ಏನು ಜಾಸ್ತಿ ಇರ್ಲಿಲ್ಲ, ಹಾಗಾಗಿ ಸಿಟಿಯಿಂದ ಸ್ವಲ್ಪ ಹೊರಗೆ ಕಡಿಮೆ ಬೆಲೆನಲ್ಲಿ ಫ್ಲಾಟ್ ತಗೊಂಡಿದ್ರು. 6 ಅಂತಸ್ತಿನ ಬಿಲ್ಡಿಂಗ್ ನಲ್ಲಿ 4ನೇ ಅಂತಸ್ತು ಅವ್ರದಾಗಿತ್ತು. 2ನೇ ಅಂತಸ್ತಿನಲ್ಲಿ ಬಿಲ್ಡಿಂಗ್ ನ ಓನರ್ ಇದ್ರು. ಅರ್ಪಿತ್ ಮತ್ತೆ ದೇವ್ಗೆ ಪ್ರತಿದಿನ ರಾತ್ರಿ ಅವ್ರ ಮನೆ ಮೇಲ್ಗಡೆಯಿಂದ ಡಿಜೆ ಮ್ಯೂಸಿಕ್ ಕೇಳ್ತಾನೆ ಇರ್ತಿತ್ತು. ಅರ್ಪಿತ್, 2 ಗಂಟೆ ಆಗಿದೆ ರಾತ್ರಿ, ಸ್ವಲ್ಪ ನೀನು ಮೇಲಿನ ಫ್ಲೋರ್ ನವ್ರಿಗೆ ಹೋಗಿ ಡಿಜೆ ಬಂದ್ ಮಾಡು ಅಂತ ಹೇಳ್ತೀಯಾ. ಅರ್ಪಿತ್ ಮೇಲೆ 5ನೇ ಅಂತಸ್ತಿಗೆ ಹೋಗ್ತಾನೆ. ಅವನ್ ನೋಡ್ತಾನೆ, ಮೇನ್ ಗೇಟ್ ನ ಬಾಗಿಲು ಈ ಮುಂಚೆನೆ ಓಪನ್ ಆಗಿದೆ. ಅವನು ಯಾವಾಗ ಗೇಟ್ ತೆಗೆದು ಒಳಗಡೆ ಹೋಗ್ತಾನೋ ಆ ಕೂಡ್ಲೇ ಆ ಮ್ಯೂಸಿಕ್ ಶಬ್ದ ನಿಂತು ಹೋಗತ್ತೆ. ಅವನ್ ನೋಡ್ತಾನೆ, ಆ ಫ್ಲಾಟು ಖಾಲಿ ಆಗಿರತ್ತೆ, ಅಲ್ಲಿ ಯಾರೂ ವಾಸವಾಗಿರೋದಿಲ್ಲ. ಅರ್ಪಿತ್ ಆ ಫ್ಲಾಟ್ ನ ಕಿಟಕಿ ಹತ್ರ ಹೋಗಿ ಕಿಟಕಿಯಿಂದ ಹೊರಗೆ ಇಣಕಿ ನೋಡ್ತಾನೆ. ಆ ಕೂಡ್ಲೇ ಅವನ್ ತಲೆ ಮೇಲೆ ಯಾರೋ ಜೋರಾಗ್ ಹೊಡೆದಾಗತ್ತೆ. ಅರ್ಪಿತ್ ತುಂಬಾನೇ ಹೆದರ್ಕೊಂಡ್ ಬಿಡ್ತಾನೆ. ಕೂಡ್ಲೇ ಅವನು ಫ್ಲಾಟ್ ಇಂದ ಹೊರಗ್ ಓಡ್ ಬರ್ತಾನೆ. ಮಾರನೇ ದಿನ ದೇವ್ ಅರ್ಪಿತ್ ಗೆ ಹೇಳ್ತಾನೆ, ಥ್ಯಾಂಕ್ ಯು ಕಣೋ, ನಿನ್ನೆ ರಾತ್ರಿ ಡಿಜೆ ಬಂದ್ ಮಾಡಿಸ್ಬಿಟ್ಟೆ ನೀನು, ನನಗೆ ಮಲಗಕ್ಕೂ ಆಗ್ತಿರ್ಲಿಲ್ಲ. ನಾನು ಪೂರ್ತಿ ರಾತ್ರಿ ಮಲಗೇ ಇಲ್ಲಪ್ಪ. ಯಾಕೆ? ನಿನ್ನೆ ರಾತ್ರಿ ಡಿಜೆ ನಾನ್ ಬಂದ್ ಮಾಡಿಸಿಲ್ಲ. ಮತ್ತೆ? ಮೇಲಿನ ಫ್ಲೋರ್ ನ ಫ್ಲಾಟ್ ನ ಡೋರ್ ಓಪನೇ ಇತ್ತು, ನಾನು ಒಳಗಡೆ ಹೋದೆ, ಮ್ಯೂಸಿಕ್ ತನ್ನಷ್ಟಕ್ಕೆ ತಾನೇ ಸ್ಟಾಪ್ ಆಯ್ತು, ಮತ್ ಫ್ಲಾಟ್ ನನಗೆ ತಲೆ ಮೇಲೆ ಏಟು ಹೊಡಿತು. ಏನ್ ಹೇಳ್ತಿದ್ಯಾ ನೀನು? ಯಾವ್ದೋ ಹಾರರ್ ಸ್ಟೋರಿ ಹೇಳ್ದಂಗಿದೆ. ಏನ್ ಹೇಳ್ತಿದ್ದೀನೋ ನಿಜ ಹೇಳ್ತಿದ್ದೀನಿ. ದೇವ್ ಅರ್ಪಿತ್ ಹೇಳೋ ಮಾತನ್ನ ನಂಬೋದೇ ಇಲ್ಲ. ಅವನು ಆಫೀಸಿಗೆ ಹೊರಟೋಗ್ತಾನೆ. ಆ ದಿನ ರಾತ್ರಿ ದೇವ್ ಮನೆಗೆ ಹಿಂತಿರುಗುವಾಗ ಅವನ ಗೆಳತಿ ನೇಹಾನು ಮನೆಗೆ ಬರ್ತಾಳೆ. ಆ ದಿನ ನೇಹಾಳ ಬರ್ತಡೇ. ದೇವ್ ಮತ್ತೆ ಅರ್ಪಿತ್ ಜೊತೆ ಸೇರಿ ನೇಹಾ ಅವಳ ಬರ್ತಡೇ ಕೇಕ್ ಅನ್ನ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ಕೋತಾಳೆ. ನಂತರ 3 ಜನ ಮಲ್ಕೋತಾರೆ. ಮತ್ತೆ ಆ ದಿನ ರಾತ್ರಿ ಕೂಡ ಮೇಲೆ ಫ್ಲೋರ್ ಇಂದ ಶಬ್ದ ಕೇಳೋದಕ್ಕೆ ಶುರುವಾಯ್ತು. ಅಯ್ಯೋ ಏನಿದು, ಮತ್ತೆ ಇವತ್ತ? ಇವತ್ ನಾನು ಹೋಗಲ್ಲ, ನೀನ್ ಹೋಗು. ಹಾ, ನೀವಿಬ್ರು ಇರ್ಲಿ ಬಿಡಿ, ನಾನೇ ಹೋಗ್ತೀನಿ. ನನ್ಗನ್ಸತ್ತೆ ಮೇಲ್ನವರು ಇಷ್ಟೊತ್ತಲ್ಲಿ ಪಾರ್ಟಿ ಮಾಡ್ತಿದ್ದಾರೆ ಅಂತ. ನೇಹಾ ಮೇಲ್ ಹೋಗ್ತಾಳೆ. ಆ ಫ್ಲೋರ್ ನ ಬಾಗಿಲು ಮುಚ್ಚಿರತ್ತೆ. ನೇಹಾ ಜೋರಾಗೆ ಬಾಗಿಲನ್ನ ಬಡಿತಾಳೆ.
ಯಾರಾದ್ರೂ ಇದ್ದೀರಾ ಇಲ್ಲಿ? ಯಾರು ಡೋರ್ ಕ್ಲೋಸ್ ಮಾಡಿದ್ದು? ಓಪನ್ ಮಾಡಿ. ಅಯ್ಯೋ ದೇವ್ರೆ, ನನ್ನ ಮೊಬೈಲ್ ಕೂಡ ನನ್ನ ಜೊತೆನಲ್ಲಿ ತರಲಿಲ್ಲ ನಾನು. ಅರ್ಪಿತ್, ದೇವ್, ಯಾರಿಗಾದ್ರೂ ನನ್ನ ಧ್ವನಿ ಕೇಳಿಸ್ತಿದ್ಯಾ? ಅರ್ಪಿತ್ ಮತ್ತೆ ದೇವ್ ನಿದ್ದೆ ಮಾಡ್ತಾ ಇದ್ರು. ದೇವ್ಗೆ ನೇಹ ಕೂಗಾಡೋ ಶಬ್ದ ಕೇಳಿಸ್ತು. ದೇವ್ ಕೂಡ್ಲೇ ಅಲ್ಲಿಂದ ಎದ್ದು ಮೇಲ್ಗಡೆ ಫ್ಲೋರಿಗೆ ಓಡ್ ಹೋಗ್ತಾನೆ. ಫ್ಲಾಟ್ ನ ಬಾಗಿಲು ಮುಚ್ಚಿತ್ತು. ನೇಹ, ದೇವ್ ಅಲ್ಲಿಂದ ಕೆಳಗಡೆ ಓಡ್ ಹೋಗಿ ಅರ್ಪಿತ್ಗೆ ವಿಷಯ ತಿಳಿಸ್ತಾನೆ. ಅರ್ಪಿತ್, ಮೇಲೆ ನೇಹ ಒಳಗಡೆ ಲಾಕ್ ಆಗ್ಬಿಟ್ಟಿದ್ದಾಳೆ, ಡೋರು ಓಪನ್ ಆಗ್ತಾ ಇಲ್ಲ ಫ್ಲಾಟ್ದು. ಅರ್ಪಿತ್ ಮತ್ತೆ ದೇವ್ ಕೂಡ್ಲೇ ಅಲ್ಲಿಂದ ಹೊರಡ್ತಾರೆ. ಆ ಫ್ಲಾಟ್ ನ ಬಾಗಿಲ್ನ ಓಡಿತಾರೆ. ನೇಹ ಒಂದ್ ಕಡೆ ಶಾಂತವಾಗಿ ನಿಂತಿರ್ತಾಳೆ, ಕಿಟಕಿಯಿಂದ ಹೊರಗಡೆ ನೋಡ್ತಾ ನಿಂತಿದ್ಲು. ನೇಹ, ಅರೆ ನೀವಿಬ್ರು ಬಂದ್ಬಿಟ್ರ, ನಡೀರಿ ಕೆಳಗ್ ಹೋಗೋಣ. ಈಗ ತಾನೇ ನೀನ್ ಜೋರಾಗಿ ಕಿರ್ಸಾಡ್ತಿರೋ ಸೌಂಡ್ ಬರ್ತಾ ಇತ್ತು. ನಾನಾ? ನಾನ್ ಕೂಗಾಡ್ಲಿಲ್ವಲ್ಲ. ನೇಹ, ದೇವ್, ಅರ್ಪಿತ್ ನಿದ್ದೆಗ್ ಜಾರ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಮೇಲೆ ಫ್ಲಾಟಿಂದ ಶಬ್ದ ಬರೋಕ್ ಶುರುವಾಗತ್ತೆ. ಅರ್ಪಿತ್ಗೆ ಎಚ್ಚರ ಆಗತ್ತೆ. ಅವನು ಕಣ್ಬಿಟ್ ನೋಡಿದಾಗ ನೇಹ ಅವಳ ಆಸ್ಕೆ ಮೇಲಿರೋದಿಲ್ಲ. ನೇಹ ಕಾಣಿಸ್ತಿಲ್ಲ ಕಣೋ. ಅರ್ಪಿತ್ ಮತ್ತೆ ದೇವ್ ಹೆದರ್ಕೊಂಡು ಮೇಲ್ಗಡೆ ಫ್ಲಾಟ್ ಕಡೆ ಓಡ್ ಹೋಗ್ತಾರೆ. ಫ್ಲಾಟ್ ಒಳಗಡೆ ಹೋದ್ ಕೂಡ್ಲೇ ದಂಗಾಗಿ ಅಲ್ಲೇ ನಿಂತ್ಕೋತಾರೆ. ಅರ್ಪಿತ್ ಮತ್ತೆ ದೇವ್ ಹೆದರ್ಕೊಂಡು ನೇಹಾನ ಕರ್ಕೊಂಡು ಅಲ್ಲಿಂದ ಕೆಳಗಡೆ ಬಂದ್ಬಿಡ್ತಾರೆ. ನೇಹ ದೇವ್ನ ಕತ್ತಿಸ್ಕೊಕ್ಕೆ ಮುಂದಾಗ್ತಾಳೆ. ಅರ್ಪಿತ್ ಹಗ್ಗದಿಂದ ನೇಹಾಳ ಕೈಗಳನ್ನ ಕಟ್ ಹಾಕ್ತಾನೆ. ದೇವ್ ಮತ್ತೆ ಅರ್ಪಿತ್ ಆ ಕೂಡ್ಲೇ ಸೆಕೆಂಡ್ ಫ್ಲೋರ್ ನಲ್ಲಿರೋ ಮನೆ ಮಾಲೀಕರ ಹತ್ರ ಹೋಗ್ತಾರೆ. ಇದು ನಿಮ್ ಬಿಲ್ಡಿಂಗ್ ಅಲ್ಲಿ ಟಾಪ್ ಫ್ಲೋರ್ ಅಲ್ಲಿ ಏನಾಗ್ತಿದೆ? ಇದು 7 ವರ್ಷ ಮುಂಚಿನ ಕತೆ. ಇಬ್ರು ಹುಡುಗರು ಮತ್ತು ಇಬ್ರು ಹುಡುಗಿರು ಟಾಪ್ ಫ್ಲೋರ್ ನಲ್ಲಿ ಜೊತೆಲಿರೋದಕ್ಕೆ ಫ್ಲಾಟ್ ತಗೊಂಡಿದ್ರು. ಅವರು ಈ ಊರಿಗೆ ಹೊಸಬ್ರಾಗ್ ಬಂದಿದ್ರು. ಹೊಸದ್ರಲ್ಲಿ ಅವ್ರ ಜೀವನ ಚೆನ್ನಾಗೇ ಇತ್ತು. ಆದ್ರೆ ನಂತರ ಯಾವುದೋ ಕಾರಣದಿಂದ ಅವ್ರ ಕೆಲಸ ಕಳ್ಕೊಂಡ್ರು. ಆ ಇಬ್ರು ಹುಡುಗಿರು ಆ ಇಬ್ರು ಹುಡುಗರ ಗರ್ಲ್ಫ್ರೆಂಡ್ಸ್ ಆಗಿದ್ರು. ಕೆಲಸ ಇಲ್ಲದೇ ಇರೋ ಕಾರಣ ಆರ್ಥಿಕ ಪರಿಸ್ಥಿತಿ ಬಿಗಡಾಯಿಸ್ತಾ ಹೋಯ್ತು. ಅದಾದ್ಮೇಲೆ ಒಂದಿನ ಅದರಲ್ಲೊಂದು ಹುಡುಗಿಯ ಬರ್ಡೇ ಇತ್ತು. ಬರ್ಡೇ ಆಚರಣೆ ಮಾಡಿದ್ಮೇಲೆ ಅವ್ರ 4 ಜನ ಬಿಲ್ಡಿಂಗ್ ಇಂದ ಜಿಗ್ದು ಆತ್ಮಹತ್ಯೆ ಮಾಡಿಕೊಂಡ್ರು. ಆಗಿನಿಂದ ಮೇಲಿನ ಫ್ಲೋರಿಂದ ಈ ತರ DJ ಸೌಂಡ್ ಕೇಳಿಸ್ತಾ ಇರುತ್ತೆ. ಆದ್ರೆ ಆ 4 ಜನ ಯಾವತ್ತೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನೀವು ಬೇಕಾದ್ರೆ ಇರಿ, ಇಲ್ಲ ಫ್ಲಾಟ್ ಖಾಲಿ ಮಾಡಿ. ದೇವ್ ಮತ್ತೆ ಅರ್ಪಿತ್ ಆ ಫ್ಲಾಟ್ ಅನ್ನ ಖಾಲಿ ಮಾಡ್ಕೊಂಡು ಹೊರಟೋಗ್ತಾರೆ. ಇವತ್ತಿಗೂ ಯಾರಾದ್ರೂ 4ನೇ ಅಂತಸ್ತಿನಲ್ಲಿ ಉಳ್ಕೊಳ್ಳೋದಕ್ಕೆ ಹೋದ್ರೆ ಅವರಿಗೆ ಮೇಲ್ಗಡೆ ಫ್ಲಾಟ್ ಇಂದ ಪಾರ್ಟಿ ಮಾಡ್ತಿರೋ DJ ಶಬ್ದ ಕೇಳಿಸತ್ತೆ.